ಕವನದ ಶೀರ್ಷಿಕೆ ಸುಯೋಧನ. ಎತ್ತ ನೋಡಿದರೂ ಸ್ಮಶಾನ ಮೌನ, ಮುಗಿದ ಯುದ್ಧ ಕುರುಹುಗಳು, ಮಾಂಸಕ್ಕಾಗಿ ಹಾತೊರೆಯುವ ರಣಹದ್ದುಗಳು ಮೌನವಾಗಿವೆ. ಮಾಂಸಕ್ಕಾಗಿ ಹಾತೊರೆಯುವ ರಣಹದ್ದುಗಳು ಮೌನವಾಗಿವೆ. 18 ಅಕ್ಷೋಹಿಣಿ ಸೈನ್ಯ ಜಡವಾಗಿ ಮಲಗಿದೆ, ಧರೆಗೆ ಭಾರವಾಗಿ. ಜಡವಾಗಿ ಮಲಗಿದೆ, ಧರೆಗೆ ಭಾರವಾಗಿ. ಸ್ಮಶಾನ ಪಿಚಾಚಿಗಳು ಕೇಕೆ ಹಾಕದೆ ಕುಳಿತಿವೆ. ರಣಭೀಭತ್ಸವ ಕಂಡು ಪಿಚಾಚಿಗಳೂ ನಾಚಿವೆ. ಕುರುಕ್ಷೇತ್ರ ರಣಕ್ಷೇತ್ರವಾಗಿ ಮಸಣ ಮೌನದಲ್ಲಿ ಮುಳುಗಿದೆ. ಊರು ಭಂಗವಾಗಿ ವೃಕ್ಷ ಕೊರಗಿ ಜೀವದಂಚಿನ ಕ್ಷಣದಲ್ಲಿ ಮಲಗಿಯನ ನೃಪನು ಧರೆಯನಾಳಿದ ಮಹಿಪ ಸುಯೋಧನನು. ಭೀಮನಾಘಾತದಿಂದ ದೇಹ ರುಧಿರಧಾರೆಯಲ್ಲಿ ಮನಃಪಟಲದ ಮೇಲೆ ಭೂತ ಜೀವನ ಹಾದು ಹೋಗುತ್ತಿರಲು ತುಟಿಯಂಚಿನಲ್ಲಿ ವ್ಯಂಗ್ಯದ ನಗು. ಕಾನಿನಿ ಬಸಿರಿಗೆ ಪಾಂಡುವಿನ ಹೆಸರು. ಇಂದು ಅವರು ಧರ್ಮಿಷ್ಠರು, ಸತ್ಯಸಂಧರು. ಸತ್ಯ ಧರ್ಮಕ್ಕೆ ಗೆಲ್ಲುವಂತೆ ಅದರಂತೆ ಗೆದ್ದರಂತೆ. ಕುರುವಂಶದ ಕೌರವರ ನೇರ ಸಂತಾನ, ಅಗ್ರಕುಲಪುತ್ರ ಧೃತರಾಷ್ಟ್ರನ ನೇರ ವಾರಸುದಾರ, ಸಿಂಹಾಸನದ ಹಕ್ಕುದಾರ, ಧರ್ಮದ ಪ್ರಕಾರ ಅಸ್ತಿನಾಪುರಾಧೀಶ, ಗಾಂಧಾರಿ ನಂದನ ಸುಯೋಧನ. ಆದರೆ ಸತ್ಯವಲ್ಲವಂತೆ. ಮಿಥ್ಯವನೇ ಸತ್ಯವಾಗಿಸಿದ ಮಂದಿ ತಮ್ಮ ಗೌರವ ಕಾಪಾಡಿಕೊಳ್ಳಲು ಎಮ್ಮ ಮುಂದೆ ನಡುಬಗ್ಗಿಸಿ ಕಪಟವಾಡಿದ ಮಂದಿಗೆ ಪಟ್ಟ ಕಟ್ಟಿದರು. ಕಾಂಡವ ವನದಯಿಸಿ ವನದೊಳಗಣ ಸರ್ವ ಜೀವಜಂತುಗಳ ನಾಶಗೈದು ನಿರ್ಮಿಸಿದರ ಇಂದ್ರಪ್ರಸ್ಥವ ಭೋಗ ಸಂಸ್ಕೃತಿಯ ಪ್ರತೀಕವಾಗಿ. ಧರ್ಮನೆಂಬನೋ ಜೂಜುಕೋರ, ಭೀಮನೆಂಬನೋ ಮಹಾಲಸಿ, ನಡುಪಾಂಡವನು ಸ್ತ್ರೀಲೋಲನು. ಸವತಿ ಮಕ್ಕಳಿಗೆ ಕುದುರೆ ಹಸುಗಳ ಪಾಲನೆ. ಧರ್ಮಪುತ್ರರಿವರು ಪಾಂಡವರು. ಅಗ್ರಪುತ್ರ ಸಂತಾನನಾಗಿ ಕುರುಕುಲದ ನೇರ ಕುಡಿಯಾದರೂ ಸರ್ವಸಮ್ಮತ ಉತ್ತರಾಧಿಕಾರಿಯಾಗಲಾರ ಸುಯೋಧನ. ಮಾತು ಕೇಳನೆಂಬ ಕಾರಣಕ್ಕೆ ಹಲವು ಅನಿಷ್ಟಗಳು ಹೆಗಲಿಗೇರಿಸಿದರು. ದರ್ಪಿಷ್ಟ, ಗರ್ವಿಷ್ಠ, ಮಹತ್ವಾಕಾಂಕ್ಷಿ, ಹೀಗೆ ಸುಯೋಧನನ ಹೆಗಲಿಗೇರಿದವು ಬಿರುದಾವಳಿಗಳು. ಕೌಂತೆಯರ ಹಿತಕಾಯಲು. ತನ್ನ ಸಿದ್ಧ ಹಕ್ಕನ್ನು ಪಡೆಯಲು ನಡೆಸಿದ ಹೋರಾಟಕ್ಕೆ ಹಲವು ಬಣ್ಣಗಳು. ಸ್ವಾರ್ಥದ ಲೇಪನ, ಕಡು ಟೀಕೆಗಳ ಸುರಿಮಳೆ. ಅವರು ಜೂಜಲ್ಲಿ ಸೋತರೆ ಕೌರವೇಂದ್ರನೇ ಕಾರಣ. ಅವರು ಅನುಭವಿಸಿದ ವನವಾಸ, ಅಜ್ಞಾತವಾಸದ ದೋಷ. ದುರ್ಯೋಧನನ ಖಾತೆಗೆ ಜೂಜಾಡೆಂದು ಬೇಡಿದವರ್ಯಾರು? ಗೆದ್ದವರ ಪರ ನಿಲ್ಲುವ ಮಂದಿ, ಗೆದ್ದವರೇ ಸತ್ಯವಂತರು, ಧರ್ಮಾತ್ಮರೆಂದು, ಸತ್ಯ ಧರ್ಮವೇ ಜಯಿಸಿತೆಂದು ಬೋರೆಟ್ಟು ಘೋಷಿಸುವಾಗ ಊರು ಭಂಗಿತ ಸುಯೋಧನ ಅಧರ್ಮಿಯಾಗದೆ ಮತ್ತೇನು? ದುರ್ಯೋಧನನೇ ಗೆದ್ದಿದ್ದರೆ ಕುರುನೃಪನ ಸ್ತುಟಿಯಂಚಿನ ನಗು ಸಾರುತ್ತಿರಬಹುದೇ ಇದೆಲ್ಲವನು. ಎಲ್ಲರಿಗೂ ನಮಸ್ಕಾರ.